ಇದು ಎಸ್ಎಸ್ ಡಿಜಿಟಲ್ ಚಾನೆಲ್ ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್ ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಾಹಿರ್ ಮೊಹಿಯುದ್ದೀನ್ ಬಿಲ್ಡಿಂಗ್ ಜಯನಗರ ಬಸ್ ಸ್ಟಾಪ್ ಎದುರುಗಡೆ ಸ್ವಸ್ತಿಕ್ ನಗರ ಸೇಡಂ ರಸ್ತೆ ಕಲಬುರಗಿ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಆರ್ಜೆ ಮಂಜು ಹಿರೋಳಿ. ಕಲ್ಲಪ್ಪ ಮಿತ್ರೆ ಎಂಬ ರೈತನಿಗೆ ಪರಿಹಾರ ನೀಡುವಲ್ಲಿ ವಿಳಂಬವಾಗಿರುವ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಯಶವಂತ್ ಗುರುಕರ್ ಅವರ ಸರ್ಕಾರಿ ಕಾರನ್ನು ಜಪ್ತಿ ಮಾಡುವಂತೆ ಕೋರ್ಟ್ ಆದೇಶ ಹೊರಡಿಸಿದೆ. 2008ರಲ್ಲಿ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಉಡಚಣ ಗ್ರಾಮದ ರೈತ ಕಲ್ಲಪ್ಪ ಮೇತ್ರೆ ಎಂಬುವವರ 33 ಗುಂಟೆ ಜಮೀನು ಭೀಮಾ ಏತ ನೀರಾವರಿ ಯೋಜನೆಯ ಅಡಿ ಮುಳುಗಡೆಯಾಗಿತ್ತು. ಮುಳುಗಡೆಯಾದ ಜಮೀನಿನ ರೈತ ಕಲ್ಲಪ್ಪ ಮೇತ್ರೆಯವರಿಗೆ 7,39,632 ರೂಪಾಯಿ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶ ನೀಡಿತ್ತು. ಕೋರ್ಟ್ ಆದೇಶ ನೀಡಿದರೂ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿ ಯಶವಂತ್ ಗುರುಕರ್ ಅವರ ಸರ್ಕಾರಿ ಕಾರು ಜಪ್ತಿ ಮಾಡಲು ಕೋರ್ಟ್ ಆದೇಶ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಕಾರ್ ಜಪ್ತಿ ಮಾಡಲು ಕೋರ್ಟ್ ಸಿಬ್ಬಂದಿಗಳು ಮತ್ತು ವಕೀಲರು ಆಗಮಿಸಿದ್ದರು. 7,58,000 ರೂಪಾಯಿ ಹೊಲ 2010ರದಾಗ ನೀರ ಭೀಮಾ ಏತ್ ನೀರಾವರಿ ಏನಾಗಿತ್ರಿ ಹೊಲ ಭೂಮಿ ಮುಣಿಗೆ ರೊಕ್ಕ ಕೊಟ್ಟಿಲ್ಲ ಏನಂತಂದ್ರೆ ರೊಕ್ಕ ಹಾಕಿದ್ರ ಆಫೀಸರ್ ಅದೆಲ್ಲ ಏನಂತಾರ್ರಿ ಸರ್ ಬರ್ಬೇಕು ನಿಮ್ಗೆ ಅಮೌಂಟ್ 7.5 ಲಕ್ಷ ಹಾಂ 32 ಗುಂಟೆ ಹೊಲ ಕಲಾಸ ಪಾಣೆ ಹೋಗ್ಯಾದ್ರಿ ಹೊಲ ಅವತ್ತು 2010 ರೂಪಾಯಿ ಹತ್ತರಿಂದ ಎಲ್ಲೆಲ್ಲಿ ಅಪ್ಪಿಲ್ಲ ಅಂದ್ರೆ ಎಲ್ಲೆಲ್ಲಿ ಹೋಗಿರಿ ಯಾವ ಕಚೇರಿಗೆ ಹೋಗಿದ್ರಿ ಯಾವ ಆಫೀಸ್ ಹೋಗಿರಿ ಈಗ ಒಮ್ಮೆ ಕಂತು ಬಂದದ್ರಿ ಇದು ಎರಡನೇದ್ರಿ ಎರಡನೇ ಕಂತು ಕೊಟ್ಟಿದ್ದಿಲ್ಲ ಕೊಟ್ಟಿಲ್ಲ ಕೇಳಿದ್ರೆ ಏನಿಲ್ಲತ್ತೀರಿ ಕೇಳೋದವ್ರ ಏನು ಇದಕ್ಕೆ ಕೇರ್ ಮಾಡ್ತಾ ಇಲ್ಲ ಕೇರ್ ಮಾಡ್ತಾ ಹಾಂ ಮೊದಲ 5 ಈಗ 7.5 ಲಕ್ಷ ಹಾಂ ಭೀಮಾ ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ನಲ್ಲಿ ಭೂಸ್ವಾಧೀನವಾಗಿದ್ದು ಈ ಕಲ್ಲಪ್ಪ ಮೇತ್ರೆ ಇವ್ರ ಜಮೀನು ಸ್ವಾಧೀನವಾಗಿದ್ದು ಮುಳುಗಡೆಯಲ್ಲಿ ಇದರ ಒಂದು ಮೊದಲು ಎಲ್ ಐ ಸಿ ಕೇಸ್ನಲ್ಲಿ ಒಂದು ಕಂತು ತೊಗೊಂಡಿದ್ದಾರೆ. ಈಗ ಅಪೀಲ್ ಕೇಸ್ ಅಪೀಲ್ ಫೈಲ್ ಮಾಡಿದ್ದು 2017ನಲ್ಲಿ ಕಡಿಮೆ ಆಗಿತ್ತು ಅಪೀಲ್ ಹಾಕಿದ್ದು ಅಪೀಲ್ ಅಲೌ ಆಯಿತು 6,04,800 ಕಂಪನ್ಸೇಷನ್ ಕೊಡ್ಬೇಕಂತ ಕೋರ್ಟ್ಲಿಂದ ಆರ್ಡ್ರ್ ಆಯಿತು. ಇಲ್ಲಿ ಡಿಸ್ಟಿಕ್ ಥರ್ಡ್ ಎಡಿಷನಲ್ ಡಿಸ್ಟಿಕ್ ಜಡ್ಜ್ ಆರ್ಡ್ರ್ ಆದ ಮೇಲಕ್ಕೆ 2017ದಾಗ ಆರ್ಡ್ರ್ ಆಯಿತು 18ದಲ್ಲಿ ಆರ್ಡ್ರ್ ಆದ ಮೇಲೆ ಇಲ್ಲಿವರೆಗೂ ಪೇಮೆಂಟ್ ಕಟ್ತಾ ಇಲ್ಲ. ಫುಲ್ಲು 15% ಇದು 50% ಅಮೌಂಟ್ ಕೊಡ್ತೀನಿ ಅಂತೇಳಿ ಬರೀ ಆಶ್ವಾಸನೆ ಕೊಟ್ಕೊತೇ ಬಂದಿದ್ದಾರೆ ಎಮ್ ಡಿ ಅವರು ಆಯಿತು ಎಸ್ ಎಲ್ ಅದವರು. ಈಗ ಆಲ್ರೆಡಿ ಅಟ್ಯಾಚ್ಮೆಂಟ್ ಒಂದು 8 ಹೊತ್ತಲ್ಲಿ ಟೇಬಲ್ ಕುರ್ಚಿ ಅಟ್ಯಾಚ್ಮೆಂಟ್ ತೊಗೊಂಡಿದ್ದು. ಯಾವುದು ಕೆ ಎನ್ ಎಲ್ದವರು ದುಡ್ಡು ಕಟ್ಟಬೇಕು ಎಸ್ ಎಲ್ ಓದವರು ಕೊಡ್ಬೇಕು. ಪಾರ್ಟಿ ಇದೆ 4 ಮಂದಿ ಡಿ ಸಿ ಎಸ್ ಎಲ್ ಓ ಎಕ್ಸಿಕ್ಯೂಟಿವ್ ಸಿ ಇವರು ಕೊಡಿಸ್ಬೇಕು ಇವರಿಗೆ ಟೋಟಲಿ ಪರಿಹಾರದಲ್ಲಿ ಇವ್ರಿಗೆ ಕೊಡಿಸ್ಬೇಕು. ಕಟ್ತಾ ಇಲ್ಲ ಕೆ ಎನ್ ಎಲ್ ಎಮ್ ಡಿ ಅವರು ಅಲ್ಲಿನೂ ಅವ್ರಿಗೂ ಮಾತಾಡಿದ್ದು ಧಾರವಾಡದವ್ರಿಗೆ ಮಾತಾಡಿ ಎಲ್ಲರಿಗೂ ಮಾತಾಡಿದ್ದು. ಈಗ ಆಲ್ರೆಡಿ 8-10 ಕೇಸ್ನಲ್ಲಿ ಅಟ್ಯಾಚ್ಮೆಂಟ್ ತೊಗೊಂಡಿದ್ದು ರಿಕ್ವೆಸ್ಟು ನಾವು ಎಲ್ಲ ಬಿಡ್ರಿ ಆಯಿತು ತೊಗೊಂಡು ಕೊಡ್ತೀವಿ ಕಟ್ತೀವಿ ಅಂತ ಇಲ್ಲಿ ಬರೀ ಸುಳ್ಳು ಹೇಳ್ಕೊತಿ ಬಂದಿದ್ದಾರೆ. ಇಲ್ಲಿವರೆಗೂ ಪರಿಹಾರದನ್ನ ಕೊಡ್ತಾ ಇಲ್ಲ ರೈತರು. ಕೋರ್ಟ್ ಏನು ಜಜ್ಮೆಂಟ್ ಕೊಟ್ಟಿದೀಗ? ಕೋರ್ಟ್ ಏನಿಲ್ಲ, ಕೋರ್ಟ್ ಜಜ್ಮೆಂಟ್ ಆಗಿದೆ. ಇ ಪಿ ಕೇಸ್ನಲ್ಲಿ ರಿಕವರಿ ಇ ಪಿ ಕೇಸ್ನಲ್ಲಿ ಇ ಪಿ ಹಾಕ್ಕೊಂಡಿದ್ದೇವೆ. ಫಸ್ಟ್ ಅಡಿಷನಲ್ ಕೋರ್ಟ್ನಲ್ಲಿ ಇ ಪಿ ಇದೆ, ಅಟ್ಯಾಚ್ಮೆಂಟ್ ವಾರಂಟ್ ಬಂದಿದೆ. ಇದರಲ್ಲಿ ಅಮೌಂಟ್ ಕೊಡ್ಬೇಕು ರೈತರಿಗೆ. ಅದು ಕೋರ್ಟ್ನಲ್ಲಿ ಇ ಪಿ ಕೇಸ್ ಹಾಕ್ಕೊಂಡಿದ್ದೆವು, ಇ ಪಿ ರಿಕವರಿ ಕಟ್ತಾ ಇಲ್ಲ, ಕೋರ್ಟ್ಗೂ ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತು ಅಟ್ಯಾಚ್ಮೆಂಟ್ ತೊಗೊಂಡಿದ್ದೆವು, ಡಿ ಸಿ ಅವರು ಕಾರ್ ಜಪ್ತಿ ಮಾಡ್ಕೊಂಡಿದ್ದೆವು. ಹೌದು, ಕೋರ್ಟ್ ಆದೇಶ ಅದೇ ಇದೆ, ಬೇಲಿಫು ಬಂದಿದ್ದಾರೆ, ಅವರು ಜಪ್ತಿ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಒಂದು ವೇಳೆ ಏನಾದರೂ ಸಮಯ ಕೇಳಿದ್ರೆ ಡಿ ಸಿ ಅವರು ಒಂದು ಸಮಯ ಕೊಡ್ತಿರೋ ಏನು ಕಾರ್ ಜಪ್ತಿ ಮಾಡ್ತೀರಿ? ಇಲ್ಲ, ಅವ್ರ ಸಮಯ ಪರಿಹಾರ ಬೇಕವ್ರು ರೈತರಿಗೆ. ರೈತರಿಗೆ ಪರಿಹಾರ ಕೊಟ್ರೆ ಅಂತಂದರೆ ನಮ್ಮದು ನಾವು ಬಿಟ್ಬಿಡ್ತೀವಿ. ಕೋರ್ಟ್ ಆರ್ಡರ್ ಇದೆ, ಕೋರ್ಟಿಗೆ ಡೆಪಾಸಿಟ್ ಮಾಡಿದ್ರೆ ಬಿಟ್ಬಿಡ್ತೀವಿ, ಅದ್ರ ಪ್ರಶ್ನೆನೇ ಬರಲ್ಲ. ಇಲ್ಲ, ಸಮಯ ಕೇಳಿದ್ರೆ ಕೊಡ್ತೀರೋ ಇನ್ನೊಂದಿಗೆ? ಸಮಯ ಕೇಳಿದ್ರೆ ನೋಡೋಣ ಏನಂತಿದ್ದಾರೆ, ಮಾತಾಡ್ಬೇಕು. ಬಂದು ಯಾರು ಬರ್ತಾ ಇಲ್ಲ, ನಾವು ಇಲ್ಲೇ ಕುಂದಿರ್ತೀವಿ, ಎಷ್ಟೊತ್ತ ಅಷ್ಟೊತ್ತ ನೋಡ್ತೀವಿ. ಇಲ್ಲ, ಮಾತಾಡಿದ ಮೇಲೆ ಚಾವಿ ಸಿಗ್ಬೇಕಲ್ಲ, ಚಾವಿ ಬಂದು ಕೊಡ್ಬೇಕಲ್ಲ ನಮ್ಗೆ ಕೊಟ್ಟು ಮತ್ತೆ ಇದು ಮಾಡೋದು. ಇಲ್ಲ, ನಾವು ಅಷ್ಟೊತ್ತ ನಿಂದಿರ್ತೀವಿ, ಅವ್ರು ಬಂದು ಮಾತಾಡಿದ್ರೆ ಏನು ಮಾತಾಡ್ತಾರೆ ನೋಡಮ್ಮ, ನೋಡಿ ಮುಂದೆ ನಿರ್ಧಾರ.
ಗಮನ ಗಮನಕ್ಕೆ ಬಂದಿದೆ. ಅವರು ಪಿ ಐದವರಿಗೆ ಹೇಳಿದೆವು, ಮ್ಯಾಗ ಹೋಗಿ ಹೇಳಿ ಬಂದಿದ್ದೆವು. ಅವರು ಬಂದು ಹೋಗಿದ್ದಾರೆ, ಅವರೆಲ್ಲ ಸ್ಟಾಫ್ದವರು ಬಂದು ಇಲ್ಲಿ ಬಂದು ಹೋಗಿದ್ದಾರೆ ಸರ್. ಕೀ ಇನ್ನ ಕೇಳಿಲ್ಲ, ನಾವು ಬಂದಿಲ್ಲ. ಅವರು ಡ್ರೈವರ್ ಯಾರು ಬಂದೇ ಇಲ್ಲ, ಬರ್ತಾರೆ, ಬರಬಹುದು. ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಇಂದು ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವವನ್ನ ಕೋವಿಡ್ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಿಸಲಾಯಿತು. ಕಲಬುರಗಿ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಮಂಗಳವಾರ ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಕೋವಿಡ್ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಿಸಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಚುನಾವಣಾ ಶಾಖೆಯ ತಹಶೀಲ್ದಾರರಾದ ಪ್ರಕಾಶ್ ಕುದರಿಯವರು ಸಂತ ಶ್ರೀ ಸೇವಾಲಾಲ್ ಮಹಾರಾಜ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಕಲಬುರಗಿಯ ರಂಗಮಂದಿರದಲ್ಲಿ 283ನೇ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಆಚರಣೆ ಸರ್ಕಾರ ವತಿಯಿಂದ ಮಾಡಲಾಗಿದೆ. ಕೇವಲ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಅನೇಕ ಭಾರತೀಯ ದೇಶ ಅನೇಕ ಕಡೆ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಮಾಡಲಾಗಿದೆ. ನಮ್ಮ ಸೇವಾಲಾಲ್ ಮಹಾರಾಜರು ಬರೀ ಅವ್ರ ತತ್ವಗಳು, ಸಿದ್ಧಾಂತಗಳು ಜನರು ಅಳವಡಿಸ್ಕೋಬೇಕು. ಅವರು ಸಕಲ ಜೀವಿ ಪ್ರಾಣಿಗಳ ಪ್ರತಿಯೊಬ್ಬರು ಲೇಸ ಬಯಸಿದವರು, ಅವರ ತತ್ವ ಪಾಲನೆ ಮಾಡಬೇಕಂತೇಳಿ ವಿನಂತಿ ಮಾಡಿ ನಾವು ಪೂಜೆ ಮುಗಿಸಿದ್ವಿ. ಇಂದು ಬಂಜಾರ ಜನಾಂಗದ ಆರಾಧ್ಯ ದೇವರಾಗಿರುವಂತಹ ಶ್ರೀ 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 ಸೇವಾಲಾಲ್ ಜಯಂತಿಯವರ 283ನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ನಾವು ರಂಗಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸೇವಾಲಾಲ್ ಅವರ ಪಾದಕ್ಕೆ ನಮನವನ್ನು ಸಲ್ಲಿಸುತ್ತಾ ಈ ಜಯಂತ್ಯೋತ್ಸವವನ್ನು ಕೋವಿಡ್ ಇರುವುದರಿಂದ ಅದೂರವಾಗಿ ಮೆರವಣಿಗೆ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ, ಸಂಸ್ಕೃತಿ ಇಲಾಖೆಯಿಂದ ಇವತ್ತು ರಂಗಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಸೇವಾಲಾಲ್ ಮಹಾರಾಜು ಒಂದು ಧರ್ಮ, ಒಂದು ಪವಾಡ ಆಗಿರುವಂತಹ ನಮ್ಮ ಗುರುಗಳು. ಅವರು ಮೊದಲು ಅವರ ವಚನ, ಅವರ ಎಲ್ಲ ತತ್ವವನ್ನು ಇವತ್ತು ನಾವೆಲ್ಲ ಬಂಜಾರ ಜನಾಂಗದವರು ನಾವು ಇವತ್ತವರ ಪ್ರಕಾರವೇ ನಾವು ನಡೀತಾ ಇದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಬಂಜಾರ ಜನಾಂಗದ ಒಂದು ಸೇವಾಲಾಲ್ ಮಂದಿರವನ್ನು ಪ್ರತಿ ಜಿಲ್ಲೆಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕಲಬುರಗಿಯ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಸಚಿವರಾದ ರೇವುನಾಯಕ್ ಬೆಳಮಗಿ, ಬಾಬುರಾವ್ ಚೌಹಾಣ್, ಮುರಹರಿ ಮಹಾರಾಜ್, ಸೇವಾಲಾಲ್ ಸಮಿತಿಯ ಅಧ್ಯಕ್ಷರಾದ ಶ್ಯಾಮರಾವ್ ಪವಾರ್, ಪ್ರಧಾನ ಕಾರ್ಯದರ್ಶಿ ವಿನೋದ್ ಚೌಹಾಣ್, ಮಹಾನಗರ ಪಾಲಿಕೆಯ ಸದಸ್ಯೆ ಲತಾ ರವಿ ರಾಠೋಡ್, ಆಲ್ ಬಂಜಾರ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಜಾಧವ್, ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರಾದ ಬಿಬಿ ನಾಯಕ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ದತ್ತಪ್ಪ ಸಾಗನೂರ, ಎನ್ಪಿಸಿಸಿ ಸೆಕ್ರೆಟರಿ ಜಗದೇವಿ ಚೌಹಾಣ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸೋನಾಬಾಯಿ ನಾಯಕ್ ಸೇರಿದಂತೆ ಬಂಜಾರ ಸಮಾಜದ ಅನೇಕ ಜನ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಚಂದು ಪಾಟೀಲ್ ಫೌಂಡೇಶನ್ ವತಿಯಿಂದ ಕಲಬುರಗಿ ನಗರದ ನೆಹರುಗಂಜ್ ಪ್ರದೇಶದಲ್ಲಿರುವ ನಗರೇಶ್ವರ ಶಾಲೆಯಿಂದ ಚೌಕ್ ಪೊಲೀಸ್ ಠಾಣೆಯವರೆಗೆ ಮೇಣದ ಬತ್ತಿಯ ಮೆರವಣಿಗೆ ನಡೆಸುವ ಮೂಲಕ ಗೌರವ ನಮನ ಸಲ್ಲಿಸಲಾಯಿತು. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಗೌರವ ನಮನ ಸಲ್ಲಿಸುವ ಉದ್ದೇಶದಿಂದ ಕಲಬುರಗಿ ನಗರದ ನೆಹರುಗಂಜ್ ಪ್ರದೇಶದಲ್ಲಿರುವ ನಗರೇಶ್ವರ ಶಾಲೆಯಿಂದ ಚೌಕ್ ಪೊಲೀಸ್ ಠಾಣೆಯವರೆಗೆ ಚಂದು ಪಾಟೀಲ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಮೇಣದ ಬತ್ತಿಯ ಮೆರವಣಿಗೆಯಲ್ಲಿ ಕ್ರೆಡಲ್ನ ಅಧ್ಯಕ್ಷರಾದ ಚಂದು ಪಾಟೀಲ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರಾದ ಕೃಷ್ಣ ಜೋಶಿ, ಮಾಜಿ ಸೈನಿಕರು, ಮಹಾನಗರ ಪಾಲಿಕೆಯ ಸದಸ್ಯರು, ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು. ಸೈನಿಕರು ಅವರು ತಮ್ಮ ಪ್ರಾಣವನ್ನ ಬಲಿಕೊಟ್ಟು ಈ ದೇಶದ ಗಡಿಯ ರಕ್ಷಣೆಗೆ ನಿಂತಿದ್ರು. ಅವರನ್ನ ಅವರ ಹತ್ಯೆಯನ್ನ ಮಾಡಿರ್ತಕ್ಕಂತಹ ಪಾಕಿಸ್ತಾನಕ್ಕೆ ಧಿಕ್ಕಾರವನ್ನ ಮಾಡುತ್ತಾ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂತಹ ಚಂದು ಪಾಟೀಲ್ ಫೌಂಡೇಶನ್ನ ಶ್ರೀಮಾನ್ ಚಂದು ಪಾಟೀಲ್ ರೇ, ಹಾಗೇನೆ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬಾ ಉತ್ಸಾಹದಿಂದ ಬಂದಿರತಕ್ಕಂತಹ ಎಲ್ಲ ಆದರಣೀಯ ಮಾಜಿ ಸೈನಿಕ ಬಂಧುಗಳೇ,
ಹಾಗೂ ಇಲ್ಲಿ ನೆರೆದಿರತಕ್ಕಂತ ಎಲ್ಲ ತರುಣ ಮಿತ್ರರೇ ತಾಯಂದಿರೇ ಯುವತಿಯರೇ ಎಲ್ಲರೂ ಎಲ್ಲರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ ಇವತ್ತು ಆ ದಾಳಿ ನಡೆದು 2019ನೇ ಇಸವಿಯ ದಾಳಿ ಅದನ್ನ ನಾವು ಪತ್ರಿಕೆಗಳಲ್ಲಿ ಟಿವಿಗಳಲ್ಲಿ ನೋಡಿದಾಗ ನಮಗೆ ಆಗಿರತಕ್ಕಂತ ಸಂಕಟ ಅದು ಇವತ್ತಿನದಲ್ಲ ಹಾಗೇನೆ ಅವರ ಬಲಿದಾನದ ಪರಿಣಾಮವಾಗಿ ನಾವುಗಳೆಲ್ಲ ಇಲ್ಲಿ ಸುರಕ್ಷಿತವಾಗಿ ಇದ್ದೀವಿ ಈ ದೇಶದಲ್ಲಿ ಪಾಕಿಸ್ತಾನ ಪದೇ ಪದೇ ಈ ರೀತಿಯ ಒಂದು ಕೆಟ್ಟ ಕೆಲಸಗಳನ್ನು ಭಾರತದಕ್ಕೆ ಮಾಡುತ್ತಾ ಇದೆ ಭಾರತ ಅದನ್ನು ಸಹಿಸುವುದು ಮಾತ್ರ ಅಲ್ಲ ಅದಕ್ಕೆ ಸರಿಯಾದಂತ ಪ್ರತ್ಯುತ್ತರವನ್ನು ಸಹಿತ ನಮ್ಮ ದೇಶದ ಸೈನಿಕರು ಕೊಟ್ಟಿದ್ದಾರೆ ಹೀಗಾಗಿ ನಾವು ಎಷ್ಟೋ ಜನ ನಮ್ಮ ಸೈನಿಕರ ಬಲಿದಾನ ಆಯಿತು ಅಂತ ಹೇಳಿದಾಗ ಆ ಪಾಕಿಸ್ತಾನದ ಉಗ್ರಗಾಮಿಗಳು ಪಾಕಿಸ್ತಾನದ ಸೈನಿಕರು ಅವರನ್ನು ಸದೆಬಡಿದಿರತಕ್ಕಂತ ಕೆಲಸವೂ ಸಹಿತ ನಮ್ಮ ಸರ್ಕಾರದ ನಿರ್ದೇಶನದಂತೆ ನಮ್ಮ ಸೈನಿಕರು ಅತ್ಯಂತ ಅದ್ಭುತವಾಗಿ ಮಾಡಿದ್ದಾರೆ ಆದರೆ ಅವರ ಬಲಿದಾನ ಅವರ ನೆತ್ತರು ಅವರೇನು ಹರಿಸಿದ್ರು ಅದನ್ನ ನಾವು ನೆನಪು ಮಾಡಿಕೊಂಡು ನಮ್ಮ ದೇಶಭಕ್ತಿಯನ್ನು ಇನ್ನಷ್ಟು ಹೆಚ್ಚು ಮಾಡಬೇಕು ಆದರೆ ಪಾಕಿಸ್ತಾನ ಈ ರೀತಿ ಮಾಡ್ತಾನೆ ಇದೆ ಈ ರೀತಿಯ ಭಯೋತ್ಪಾದನೆಯ ಕೆಲಸಗಳನ್ನು ಭಾರತದಲ್ಲಿ ಆದರೆ ಇತ್ತೀಚಿನ ದಿನಗಳನ್ನು ಗಮನಿಸಿದಾಗ ಭಾರತದ ಒಳಗಡೆ ಆಂತರಿಕ ಭಯೋತ್ಪಾದನೆ ಅನ್ನುವಂಥದ್ದು ಸಾಕಷ್ಟು ಕಡಿಮೆಯಾಗಿದೆ ಆದರೆ ಆ ರೀತಿಯ ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಕ್ಕಂಥವರು ಭಾರತದಲ್ಲಿಯೇ ಇನ್ನೂ ಸಾಕಷ್ಟು ಜನ ಇದ್ದಾರೆ ಯಾರು ಪಾಕಿಸ್ತಾನಿ ಹಸ್ತಕರಿಗೆ ಆಶ್ರಯ ಕೊಡ್ತಾ ಇದ್ದಾರೋ ಅವರು ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು ನಾವು ಈ ದೇಶದ ಮಕ್ಕಳು ಈ ದೇಶದ ನೀರನ್ನ ಕುಡಿತಾ ಇದ್ದೀವಿ ಈ ದೇಶದ ಗಾಳಿಯನ್ನ ಉಸಿರಾಡಿಸ್ತಾ ಇದ್ದೀವಿ ಈ ದೇಶದ ಅನ್ನವನ್ನು ನಾವು ತಿಂತಾ ಇದ್ದೀವಿ ಈ ದೇಶಕ್ಕೆ ನಿಷ್ಠರಾಗಿ ಇರಬೇಕು ಭಾರತ ಮಾತಾ ಕಿ ಜೈ ಅಂತ ಹೇಳಿದ್ರೆ ಗಂಟಲಿನಿಂದ ಮೇಲೆ ಬರತಕ್ಕಂಥದ್ದಲ್ಲ ಭಾರತ ಮಾತಾ ಕಿ ಜೈ ಅಂತ ಹೇಳಿದ್ರೆ ಇದು ಅಂತಃಕರಣದಿಂದ ಬರಬೇಕು ಆ ರೀತಿ ಬಂದಾಗ ನಾವು ದೇಶಭಕ್ತರಾಗ್ತೀವಿ ಯಾವ ನೆಲದಲ್ಲಿ ನಾವು ಇದ್ದೀವೋ ಆ ನೆಲದ ಪ್ರತಿ ನಮಗೆ ಒಂದಿಷ್ಟು ಶ್ರದ್ಧೆ ಬೇಡವ ಸರ್ ಇವತ್ತಿನ ದಿವಸ ನಾವು ನಗರೇಶ್ವರ ಸ್ಕೂಲಿಂದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮ ಆಗಮಿಸಿರುವ ಹಿರಿಯರು ಮಾರ್ಗದರ್ಶನದ ಕೃಷ್ಣ ಜೋಶಿ ಅವರೇ ನಮ್ಮ ಎಲ್ಲ ಗುಲ್ಬರ್ಗಾದ ನಾಲ್ಕೈದು ಎಕ್ಸ್ ಸರ್ವಿಸ್ ಮ್ಯಾನ್ ಬಂದಿದ್ದಾರೆ ನಮ್ಮೆಲ್ಲ ಕಾರ್ಪೊರೇಟರು ಮತ್ತು ಭಾರತ ಪ್ರೇಮಿಗಳು ಇಲ್ಲೆಲ್ಲ ಯುವಕರು ಇವತ್ತಿನ ದಿವಸ ನಾವು ಯಾಕೆ ಸೇರಿದ್ದೇವೆ ಅಂತಂದರೆ ನಮ್ಮೆಲ್ಲರಿಗೆ ಗೊತ್ತಿದ್ದಂಗ 2019ನಾಗ ಪುಲ್ವಾನೆಗ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯ್ತು ಆ ಟೆರರಿಸ್ಟ್ ಅಟ್ಯಾಕ್ ಹೆಂಗಾಯ್ತು ಅಂತಂದ್ರೆ ನಮ್ಮ ಎಲ್ಲ ಸೈನಿಕರು CPRF ಅವರು ತಮ್ಮ ಕ್ಯಾಂಪಿಗೆ ಹೋಗ್ತಾ ಇದ್ರು ಅವಾಗ ಒಂದು ಜೀಪ್ನಾಗ ಒಂದು ಪಾಕಿಸ್ತಾನಿ ಟೆರರಿಸ್ಟ್ ಬಂದು ಬ್ಲಾಸ್ಟ್ ಮಾಡಿ ಅವ್ರ ಜೀವ ತೊಳ್ಕೊತಾನ ಆ ದಿವಸ ನಮ್ಮ ಭಾರತದ ಒಂದು ಕರಿದಿನ ಮತ್ತು ಒಂದು ಬ್ಲ್ಯಾಕ್ ಡ್ಯಾಂಟ್ ಹೇಳಕ್ಕ ನಾ ಬಯಸ್ತೀನಿ ಬೆಂಗಳೂರಿಗೆ ಅಂತ ಒಂದು ನಮ್ಮ 40 ಜನಕ್ಕ ಅವ್ರು ಕೂಡ ಯುದ್ಧ ಆಡ್ಲಾದೇನೆ ಅವ್ರೀಗ ಬಂದು ಕಳ್ಳರ ಪ್ಲೇನೆ ಒಂದು ಟೆರರಿಸ್ಟ್ ಅವ್ರ ಕೆಲಸಗ ಅದೇ ಅದಂತ ತಿಳ್ಕೊಂಡು ಪಾಕಿಸ್ತಾನಿ ಅವ್ರೇನು ಮೂಲಭೂತ ಇದೆ ನಮ್ಮ ಭಾರತಕ್ಕ ಭಂಗ ಮಾಡ್ಬೇಕಂತಂತೇಳಿ ಆ ತರ ಬಂದು ಅವರು ಬಾಂಬ್ ಬ್ಲಾಸ್ಟ್ ಮಾಡಿ ನಮ್ಮ 40 ಸೈನಿಕರು ಜೀವ ಕಳ್ಕೊಂಡು ಆ 40 ಸೈನಿಕರು ಅವ್ರ ತಂದಿ ಅವ್ರ ತಾಯಿ ಅವ್ರ ಮಕ್ಕಳು ಅವ್ರ ಎಲ್ಲರಿಗ ಇವತ್ತಿನ ದಿವಸ ನನ್ ಕಡ್ದು ಒಂದು ಸಲ್ಯೂಟ್ ಕೊಡ್ತೀನಿ ಅವರಿಗ ನಮ್ಮ ಭಾರತ ಸೈನಿಕ ಅವ್ರ ಜೀವ ಕೊಟ್ಟಿದ್ದ ಸೈನಿಕ ಇವತ್ತಿನ ದಿವಸ ಈ ಶ್ರದ್ಧಾಂಜಲಿ ಪ್ರಕಾರ ಏನು ಮಾಡ್ತಕ್ಕೆ ಬರ್ತಾ ಇಲ್ಲ ಬಟ್ ನಾವೆಲ್ಲರೂ ಯುವಕರೇ ನೀವು ಏನ್ ತಿಳ್ಕೊಬಾರ್ದು ಬರೀ ನಮ್ಮ 40 ಮಂದಿ ಜೀವ ತಗೊಂಡರು ಮತ್ತ ಈ 15 ದಿವಸದಾಗ ನಮ್ಮ ನೆಚ್ಚಿನ ನಾಯಕರಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಅಮಿತ್ ಶಾ ಅವರು ಒಂದು ಡಿಸಿಷನ್ ತಗೊಂಡು ಪೂರಾ ಪಾಕಿಸ್ತಾನಾಗ LOC ಬಾರ್ಡರ್ನಾಗ JEM ಟೆರರಿಸ್ಟ್ ಔಟ್ಪುಟ್ಗ ಪೂರಾ ಬಂದ್ ಮಾಡಿ ಜೀರೋ ಮಾಡಿ ಕಲಾಸ್ ಮಾಡಿದ್ದಾರೆ ಅವರು ಅದೇ ಪ್ರಮಾಣಾಗ ಅವ್ರಿಗೆ ಗೊತ್ತಾಗಿದೆ ಕಳೆದ 7 ವರ್ಷ ಹಿಡಿದು ನಮ್ಮ ಭಾರತದಾಗ ಇದು ಒಂದೇ ಕಪ್ ಚುಕ್ಕಿ ಆಗ್ಯದ ಈ ಟೆರರಿಸ್ಟ್ ಅಟ್ಯಾಕ್ ಬೇರೆ ಸರ್ಕಾರ ಇತ್ತು ಬೇರೆ ಗೌರ್ಮೆಂಟ್ ಇತ್ತು ಅಂತಂದ್ರೆ ಇಲ್ಲಿವರೆಗೆ 1000 ಜನ ಸಾಯ್ತಾ ಇದ್ದರು ಅದಕ್ಕೆ ತಾವೆಲ್ಲರೂ ಈ ಇಂಥದ್ದು ಒಂದು ದಿವಸ ನಾವು ಒಂದು ಕೆಲಸ ಏನು ಮಾಡ್ತಾ ಇದ್ದು ಈ ಥರ ಶ್ರದ್ಧಾಂಜಲಿ ಕೊಟ್ಟಿರಿ ಎಲ್ಲೇ ಒಂದು ದಿವಸ ನಮ್ಮ ಆರ್ಮಿದವರು ಯಾರೇ ಇರಲಿ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಇವತ್ತು ನಾವು ನೆಮ್ಮದಿಲ್ಲಿ ನಮ್ಮ ಮನೆಯನ್ನು ಮಕ್ಕೊಂಡಿದ್ದೀವಿ ಅಂತಂತಂದ್ರೆ ಇಂಡಿಯನ್ ಆರ್ಮಿ ನಮ್ಮ ಬೆನ್ನಿನ ಭಾಗ ನಿಂತು ಅಂತಂದ್ರೆ ನಾವು ಆರಾಮ್ ಮಕ್ಕೊಂಡಿದ್ದೀವಿ ಅದಕ್ಕೆ ನಾವು ಎಲ್ಲರ ವತಿಯಿಂದ ಇವತ್ತು ಅವ್ರಿಗೆ ಒಂದು ಶ್ರದ್ಧಾಂಜಲಿ ಕೊಟ್ಟು ಇದೊಂದು ಕ್ಯಾಂಡಲ್ ಮಾರ್ಚಿ ನಮ್ಮ ಕಡೆದು ಒಂದು ಸಣ್ಣ ಸಣ್ಣ ಸೇವೆ ಅಂತಂದ್ರೆ ಸಲ್ಲಿಸ್ಬೇಕಂತ ಮಾಡ್ತಾ ಇದ್ದೀವಿ
ಇಂದು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ 283ನೇ ಜಯಂತ್ಯೋತ್ಸವದ ಅಂಗವಾಗಿ ಕಲಬುರಗಿ ನಗರದ ಹೊರವಲಯದ ಸೇಚುಂಚೋಳಿ ರಸ್ತೆಯ ಹತ್ತಿರವಿರುವ ಮಹಾದೇವಿ ತಾಯಿ ಮಹಿಳಾ ವೃದ್ಧಾಶ್ರಮದ ವೃದ್ಧರಿಗೆ ಪವನ್ ಕುಮಾರ್ ಒಳಕೇರಿಯವರ ನೇತೃತ್ವದಲ್ಲಿ ಸಿಹಿ ಹಣ್ಣು ಹಂಪಲು ಮತ್ತು ಬಟ್ಟೆಗಳನ್ನು ವಿತರಿಸಲಾಯಿತು. ಸಂತ ಶ್ರೀ ಸೇವಾಲಾಲ್ ಮಹಾರಾಜರ 283ನೇ ಜಯಂತಿಯ ಅಂಗವಾಗಿ ಕಲಬುರಗಿ ನಗರದ ಹೊರವಲಯದ ರಿಂಗ್ ರಸ್ತೆಯ ಸಯಚುಂಚೋಳಿ ರಸ್ತೆಯ ಹತ್ತಿರದ ಮಹಾದೇವಿ ತಾಯಿ ಮಹಿಳಾ ವೃದ್ಧಾಶ್ರಮದ ವೃದ್ಧರಿಗೆ ಇಂದು ಹಣ್ಣು ಹಂಪಲು ಸಿಹಿ ಮತ್ತು ಬಟ್ಟೆಗಳನ್ನು ವಿತರಿಸಲಾಯಿತು. ನಂದಿಕೂರು ಗ್ರಾಮದ ಶಿವಲಿಂಗ ಶರಣರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ರಾಘವೇಂದ್ರ ಕುಲಕರ್ಣಿ ಕೋಗನೂರ, ಪವನ್ ಕುಮಾರ್ ಬಿ ವಳಕೇರಿ, ಭೋಜರಾಜ ಮಠ, ಸ್ಯಾಮ್ಸನ್ ಕುರಿ, ಸಂಜೀವ್ ಕುಮಾರ್ ಕೋವಾಳ್ಕರ್, ಗುಲಾಂ ಮಯೋದ್ದೀನ್ ಜುನೇದಿ ಸೀತ್ನೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 14ನೇ ಶತಮಾನದ ಶರಣರಾದಂತಹ ಮಹಾತ್ಮ ಶಿವಲಾಲ್ ಮಹಾರಾಜರ 283ನೇ ಜನ್ಮದಿನದ ಅಂಗವಾಗಿ ಇವತ್ತಿನ ದಿವಸ ಶಿವಲಿಂಗ ಶರಣರವರು ನಂದಿಕೂರ ಅವರು ವೃದ್ಧಾಶ್ರಮರ ಅಲ್ಲಿ ಇರ್ತಕ್ಕಂಥ ಮಹಿಳೆಯರು ಮತ್ತು ಪುರುಷರು ಅವರೆಲ್ಲರಿಗೂ ಆ ಜನ್ಮದಿನದ ನಿಮಿತ್ತವಾಗಿ ಇವತ್ತು ಬಾಳೆಹಣ್ಣುಗಳು ಮತ್ತು ಬಿಸ್ಕೆಟ್ಗಳು ಸ್ವೀಟ್ಗಳು ಹಂಚಿ ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮ ನಾವು ನಡೆಸಿಕೊಟ್ಟಿದ್ದಕ್ಕಾಗಿ ಆ ಶಿವಲಾಲ್ ಮಹಾರಾಜರು ನಮಗೆ ಆಶೀರ್ವಾದ ಕೊಡಲಿ ಅಂಥೇಳಿ ನನ್ನ ಮಾತು ಮುಗಿಸುತ್ತೇನೆ. ನಾಡಿನ ಸಮಸ್ತ ಜನತೆಗೆ 283ನೆಯ ಸಂತ ಶ್ರೀ ಶಿವಲಾಲ್ ಮಹಾರಾಜರ ಜಯಂತಿಯ ಆರ್ಥಿಕ ಶುಭಾಶಯಗಳು ಕೋರುತ್ತಾ ಇವತ್ತಿನ ದಿವಸ ಶಿವಲಾಲ್ ಮಹಾರಾಜರ 283ನೇ ಜಯಂತಿ ಮಾದೇವಿ ತಾಯಿ ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಸಂತ ಶಿವಲಾಲ್ ಮಹಾರಾಜರ ಅವರ ಒಂದು ಜನ್ಮ ಆಗಿರ್ತಕ್ಕಂಥ ಸೂರನಗೊಂಡ ಕೊಪ್ಪ ಹಳ್ಳಿ ಎಂತಕ್ಕಂಥ ಒಂದು ಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥವ್ರು, ಹೊನ್ನಾಳಿ ತಾಲೂಕು ಹಾಗೂ ಜಿಲ್ಲಾ ದಾವಣಗೆರೆಯಲ್ಲಿ ಜನಿಸಿರ್ತಕ್ಕಂಥ ಮಹಾತ್ಮರು. ಅವರ ತಂದೆ ಭೀಮಾ ನಾಯಕ್ ಅವರು, ತಾಯಿ ದಾಮಿನಿಬಾಯಿ. ಅವರ ಒಂದು ಏನು ಸಮಾಜದ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ಧಾರ್ಮಿಕ ಅವರ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಸಂದೇಶಗಳು ಕೊಟ್ಟಿರ್ತಕ್ಕಂಥ ಮಹಾತ್ಮರು. ಆ ಮಹಾತ್ಮರ ಇವತ್ತಿನ ದಿವಸ ಈ ಒಂದು ಜಯಂತಿ ಉತ್ಸವ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡಿರ್ತಕ್ಕಂಥ ನಮ್ಮ ನಂದಿಕೂರ ಗ್ರಾಮದ ಶಿವಲಿಂಗ ಶರಣರು ಅವರ ಒಂದು ನೇತೃತ್ವದಲ್ಲಿ ಹಾಗೂ ಅವರ ಉತ್ತರಾಧಿಪತಿಯಾಗಿರ್ತಕ್ಕಂಥ ಅವರ ಚಿರಂಜೀವಿ ಶ್ರೀ ಶಿವಲಾಲ್ ಮಹಾರಾಜ್, ಅವರ ಮಗನ ಹೆಸರು ಸಹ ಶಿವಲಾಲ್ ಮಹಾರಾಜ್ ಅಂತೇಳಿ ಜನ್ಮ ಹೆಸರಿದೆ, ಅವರ ಒಂದು ಆಶೀರ್ವಾದ. ಇವತ್ತಿನ ದಿವಸ ನಾವು ಎಲ್ಲರೂ ನಮ್ಮ ರಾಘವೇಂದ್ರ ಕುಲಕರ್ಣಿ ಆಯಿತು, ಆಮೇಲೆ ನಮ್ಮ ಮುನ್ನಾವರು ಆಯಿತು, ನಮ್ಮ ಸಾಹೇಬರು ಹಾಗೂ ನಮ್ಮ ಸಂಸನ್ ಮಾಮರು ಹಾಗೂ ಭೋಜರಾಜ್ ಮಠ್ ಅವರು, ರಾಘವೇಂದ್ರ ಕುಲಕರ್ಣಿ, ನಾವೆಲ್ಲರೂ ಸೇರ್ಕೇಸಿಂದ ಇವತ್ತಿನ ದಿವಸ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಅದೇ ರೀತಿಯಾಗಿ ಎಲ್ಲರೂ ತಮ್ಮ ತಮ್ಮ ಒಂದು ಜನ್ಮದಿನ ಹಾಗೂ ಇಂಥ ಮಹಾತ್ಮರ ಒಂದು ಜಯಂತಿ ಉತ್ಸವ ನಾವು ಇಂಥ ಒಂದು ಸ್ಥಳಗಳಲ್ಲಿ, ಇವತ್ತು ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಅಥವಾ ಬ್ಲ್ಯಾಂಡ್ ಸ್ಕೂಲ್ ಆಗಿರ್ಬೋದು, ಡಮ್ ಆ್ಯಂಡ್ ಡಪ್ ಆಗಿರ್ಬೋದು, ಅಥವಾ ನಿರ್ಗತಿಕರೇ ಆಗಿರ್ಬೋದು, ಅಂಥ ಒಂದು ಸ್ಥಳದಲ್ಲಿ ನಾವು ಮಾಡಿದ್ರೆ ಅದು ಒಂದು ಆ ಜಯಂತಿ ಉತ್ಸವಗಳಿಗೆ ಶೋಭೆ ಬರ್ತದೆ. ಆ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ನಮ್ಮ ಶಿವಲಿಂಗ ಶರಣ ಮಾಡಿರತಕ್ಕಂಥ ಶಿವಲಿಂಗ ಶರಣರು ನಂದಿಕೂರ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಆ ಶಿವಲಾಲ್ ಮಹಾರಾಜರ ಒಂದು ಆಶೀರ್ವಾದ ಸದಾ ಶಿವಲಿಂಗ ಶರಣರ ಮೇಲೆ ಇರಲಿ, ಅದೇ ರೀತಿಯಾಗಿ ನಮ್ಮ ಎಲ್ಲರ ಮೇಲೆಯೂ ಅವರ ಆಶೀರ್ವಾದ ಇರಲಿ. ಈ ಒಂದು ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಬಡತನ ರೇಖೆಯಲ್ಲಿರ್ತಕ್ಕಂಥ ಹಾಗೂ ನಿರ್ಗತಿಕರಿರ್ತಕ್ಕಂಥ ಅವರೆಲ್ಲರಿಗೂ ಸಹ ಶಿವಲಾಲ ಮಹಾರಾಜರ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಸುದ್ದಿ ಇನ್ನು ಇವೆ, ಸದ್ಯಕ್ಕೆ ಬ್ರೇಕ್. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ತಾಹೇರ್ ಮೊಹಿಯುದ್ದೀನ್ ಬಿಲ್ಡಿಂಗ್, ಜಯನಗರ ಬಸ್ ಸ್ಟಾಪ್ ಎದುರುಗಡೆ, ಸ್ವಸ್ತಿಕ್ ನಗರ, ಸೇಡಂ ರಸ್ತೆ, ಕಲಬುರಗಿ.
ನವಕಲ್ಯಾಣ ಮಡಿವಾಳ ಸಂಘ ಕಲಬುರಗಿಯ ವತಿಯಿಂದ ಸಂಗಮ ಸಭೆಯನ್ನು ನಡೆಸಲಾಯಿತು. ನವಕಲ್ಯಾಣ ಕರ್ನಾಟಕ ಮಡಿವಾಳರ ಸಂಘದ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರ ಘನ ಉಪಸ್ಥಿತಿಯಲ್ಲಿ ದಿನಾಂಕ 14 ಫೆಬ್ರವರಿ 2022 ಕಲಬುರಗಿ ಜಿಲ್ಲೆಯ ತಾಲೂಕುಗಳ ಪ್ರವಾಸ ಮತ್ತು ದಿನಾಂಕ 15 ಫೆಬ್ರವರಿ 2022 ನವಕಲ್ಯಾಣ ಮಡಿವಾಳರ ಸಂಘ ಕಲಬುರಗಿ ಮತ್ತು ಕರ್ನಾಟಕ ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ನೇತೃತ್ವದಲ್ಲಿ ಸಂಗಮ ಸಭೆ ಜರುಗಿಸಲಾಯಿತು. ಈ ಸಂದರ್ಭದಲ್ಲಿ ಮಡಿವಾಳರ ಸಮುದಾಯದ ಜನರ ಜನಸಂಖ್ಯೆ ಗಣತಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಬಿಆರ್ ಪ್ರಕಾಶ್, ನವಕಲ್ಯಾಣ ಕರ್ನಾಟಕ ಸಂಘದ ಪ್ರದೇಶಾಧ್ಯಕ್ಷರಾದ ರುಕ್ಮಣ್ಣ ಮಡಿವಾಳ ಬೇನೂರ್, ರಾಜ್ಯ ಮಡಿಕಟ್ಟೆ ರಾಜ್ಯಾಧ್ಯಕ್ಷರಾದ ಮಹಾಲಿಂಗಯ್ಯ, ಮುಖಂಡರಾದ ಕುಮಾರ್ ಶೃಂಗೇರಿ, ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ದೀಪಕ್, ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ರವೀಂದ್ರ, ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಪ್ರಭಾಕರ್, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಶಿವರಾಜ್, ಪ್ರದೇಶದ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್ ಆಜಾದಪುರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ್, ಉಪಾಧ್ಯಕ್ಷರಾದ ಅಂಬಿಕಾ, ಕೇಂದ್ರ ಉಪಾಧ್ಯಕ್ಷರಾದ ಗಂಗು ಮಡಿವಾಳ್, ಯುವ ಘಟಕದ ರಾಕೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಮ್ಮ ಜನ ಸಂಘಟನೆ ಹಾಗೂ ಸರ್ಕಾರದ ಬರೋ ಸೌಲಭ್ಯಗಳನ್ನ ಹಾಗೂ ನಮ್ಮ ಇತ್ತೀಚೆಗೆ ಒಂದು 2 ತಿಂಗಳು 2.5 ತಿಂಗಳಾದ್ಮೇಲೆ ಒಂದು ಸಮಾವೇಶ ಒಂದು ತುಮಕೂರಲ್ಲಿ ಜರುಗಲಿದೆ. ಆ ಒಂದು ವಿಚಾರನ ಮುಂದಿಕೊಂಡು ಜಿಲ್ಲಾ ಪ್ರವಾಸಗಳನ್ನ ನಾವು ಮಾಡ್ತಾಯಿದ್ದೀವಿ. ಹಾಗೆ ಪ್ರವಾಸ ಮಾಡ್ತಾ ನಿನ್ನೆ ಸುಮಾರು ತಾಲೂಕುಗಳ ಸಹ ಭೇಟಿ ಮಾಡಿ ಅಲ್ಲಿ ಜನಗಳ ಸಮಸ್ಯೆಗಳ ಆಲಿಸಿ ಮುಂದಿನ ದಿನಗಳು ನಾವೇನು ಮಾಡಬೇಕು, ಸಾಕಷ್ಟು ಕೆಲಸಗಳು ಬಾಕಿ ಇದೆ. ಒಂದು ಮಡಿಕಟ್ಟೆ ಇಲ್ಲ, ನಮ್ಮ ಜನಾಂಗಕ್ಕೆ ಒಂದು ಸಮುದಾಯ ಭವನ ಇಲ್ಲ, ಒಂದು ಜಾಗ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಇದನ್ನೆಲ್ಲ ಆಲಿಸಿ ಸರ್ಕಾರದ ಗಮನ ತರಬೇಕು. ಇಲ್ಲಿ ಲೋಕಲ್ ಏನು MLA MP ಇದ್ದಾರೋ ಸ್ಥಳೀಯ ಸಂಸ್ಥೆಗಳು ಸಹ ಗಮನ ತಂದು ಮುಂದಿನ ದಿನಗಳಲ್ಲಿ ಈ ನಮ್ಮ ನವ ಕರ್ನಾಟಕ ಕಲ್ಯಾಣ ಅಧ್ಯಕ್ಷರಾದ ರುಕ್ಮಣಪ್ಪ ಜೊತೆ ನಾವು ಕೆಲಸ ಮಾಡೋಕೆ ಇಷ್ಟಪಡುತ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಇಲ್ಲೂ ಸಹ ಒಂದು ಹೋರಾಟ ಮಾಡಿ ಇಲ್ಲೂ ಒಂದು ಸಮಾವೇಶ ಮಾಡಬೇಕು ಅಂತ ಒಂದು ಒಪ್ಪಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಲ್ಲಿನ ಸ್ಥಳೀಯ ಮುಖಂಡರುಗಳನ್ನ, ಜಿಲ್ಲಾ ಅಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರುಗಳನ್ನ ಸಹ ಕರೆದಿದ್ದೀವಿ ಮೀಟಿಂಗ್ಗೆ. ಇಲ್ಲಿ ಇವತ್ತಿನ ದಿನ ಮೀಟಿಂಗ್ ಎಲ್ಲ ಆದಮೇಲೆ ದಿನಾಂಕನ ಘೋಷಣೆ ಮಾಡೋಕ್ಕೆ ಅಂತ ನಾವು ಈ ದಿನ ಸೇರ್ಕೊಂಡಿದ್ದೀವಿ. ನಮಸ್ಕಾರ. ವಿಶೇಷವಾಗಿ ಇವತ್ತು ನಮ್ಮ ಏನು ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಂತಕ್ಕಂಥ ಪ್ರಕಾಶ್ ಅವರು, ನನ್ನ ಆತ್ಮೀಯರು, ಅವರು ಕೂಡ ಆಗಮಿಸಿದ್ದಾರೆ. ಅದೇ ಥರ ಅವ್ರ ಜೊತೆಯಲ್ಲೇ ರಾಜ್ಯ ಮಡಿಕಟ್ಟೆ ಅಧ್ಯಕ್ಷರಂಥ ಶ್ರೀಯುತ ಮಾಲಿಂಗಯ್ಯನವರು, ಆಮೇಲೆ ಹಲವಾರು ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಕೂಡ ಆಗಮಿಸಿದ್ದಾರೆ. ಇವತ್ತು ಉದ್ದೇಶ ಒಂದೇ, ಒಟ್ಟಾರೆ ಕಟ್ಟಕಡೆ ಮಡಿವಾಳನ ಜಾಗೃತಿ ಆಗಬೇಕು. ಅವನ ಒಂದು ವಿಚಾರವನ್ನು, ಅವನ ಒಂದು ಕಷ್ಟವನ್ನು ನಾವೆಲ್ಲ ನಾಯಕರು, ಎಲ್ಲ ಸಂಘದ ನಾಯಕರು ಪರಿಹಾರ ಮಾಡಬೇಕು. ಮತ್ತು ನಾವು ವಿಶೇಷವಾಗಿ ಸರ್ಕಾರಕ್ಕೆ ಗಮನಕ್ಕೆ ಹೋಗಬೇಕಾದ್ರೆ ಜನಗಣತಿ ಅವಶ್ಯಕತೆ ಇರುತ್ತೆ. ಈಗಿರುವಾಗ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲೇ ನವ ಕಲ್ಯಾಣ ಕರ್ನಾಟಕ ಮಡಿವಾಳರ ಸಂಘ ಜಾತಿಯ ಜನಗಣತಿಯನ್ನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಪ್ರಕಾಶ್ ಅವರ ನೇತೃತ್ವದಲ್ಲಿ, ಅವರ ಸಮ್ಮುಖದಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ತುಂಬ ಹೆಮ್ಮೆ ವಿಷಯ ಆಗುತ್ತೆ. ನಾನು ಮತ್ತೊಮ್ಮೆ ಈ ಮಾಧ್ಯಮದ ಮುಖಾಂತರ ನನ್ನ ಸಮುದಾಯದ ಬಂಧುಗಳಿಗೆ ತಿಳಿಸಿಕೊಡ್ತಿದ್ದೇನೆ, ದಯವಿಟ್ಟು ಜಾಗೃತರಾಗಿ ಈ ಜನಸಂಖ್ಯಾ ಗಣತಿಗೆ ತಾವೆಲ್ಲರೂ ಭಾಗಿಯಾಗಿ, ಪ್ರತಿಯೊಂದು ಲಿಸ್ಟ್ ಇದೆ, ಸ್ವಲ್ಪ ಲಿಸ್ಟನ್ನು ಹೇಳ್ತೀನಿ. ಯಾಕಂದರೆ ಒಂದು ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ಅವರ ಒಂದು ಕಾಯಂ ದೂರವಾಣಿ ಸಂಖ್ಯೆ, ಮತ್ತು ಅವರ ಊರು, ಅವರ ಗ್ರಾಮ, ವಾರ್ಡು, ಕ್ಷೇತ್ರ, ಪ್ರತಿಯೊಂದು ವ್ಯವಸ್ಥೆಯನ್ನು ಈ ರೀತಿ ಇರುತ್ತೆ. ಇದು ನಮಗಾಗಿ ಅಲ್ಲ, ಇದು ನಮಗೋಸ್ಕರ ಅಲ್ಲ, ಇದು ನಿಮಗಾಗಿ, ಇದು ನಮ್ಮ ಮಡಿವಾಳರ ಕಲ್ಯಾಣ ಕ್ರಾಂತಿಗಾಗಿ. ಯಾಕಂದರೆ ಇವಾಗ ರಾಜಕೀಯದವರು ಯಾವುದೇ ಪಕ್ಷ ಆಗಿರಲಿ, ಕಾಂಗ್ರೆಸ್, JDS, BJP ಯಾವುದೇ ಪಕ್ಷದವರಾಗಿರಲಿ, ಮೊದಲು ಅವ್ರಿಗೆ ಬೇಕಾಗಿರೋದು ಜನ ಇತ್ತಂದರೆ ಅವರು ಆಟೋಮೆಟಿಕ್ಕಾಗಿ ನಮ್ಮ ಹತ್ರ ಬರ್ತಾರೆ. ಅದಕ್ಕೋಸ್ಕರ ಈ ಜನಗಣತಿಯನ್ನು ನಾವು ಚಾಲನೆ ಮಾಡಿಬಿಟ್ಟು ಸರ್ಕಾರಕ್ಕೆ ಮುಟ್ಟಿದ್ರೆ ನಿಜವಾಗಲೂ ನಾವು ಅವ್ರ ಹತ್ರ ಹೋಗೋದಿಲ್ಲ, ವಿಧಾನಸೌಧನೇ ನಮ್ಮ ಹತ್ರ ಬರುತ್ತೆ, ನಮ್ಮ ಸಮುದಾಯ ಹತ್ರ ಬರುತ್ತೆ ಅಂತ ತಿಳ್ಕೊಂಡು ಈ ಒಂದು ಸಂಘಟನೆಯನ್ನು, ಅದು ನಮ್ಮ BR ಪ್ರಕಾಶ್ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಮಡಿಕಟ್ಟೆ ನನ್ನ ಮಾರ್ಗದರ್ಶಕರು, ಅವರು ಕೂಡ ಮಾಲಿಂಗನವರು ಅವರ ಅಧ್ಯಕ್ಷತೆಯಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ಇವತ್ತು ನಮ್ಮ ಜಿಲ್ಲಾ ಸಂಘದ ಒಂದು ಉದ್ದೇಶ ಇನ್ನೊಂದು ಹೇಳ್ತಾ ಇದ್ದೀನಿ, ಇಷ್ಟಪಟ್ಟು ಸಂಘಕ್ಕೆ ಬರಬೇಕು, ಕಷ್ಟಪಟ್ಟು ಯಾರು ಬರೋದು ಬೇಡ. ನಿಜವಾಗಲೂ ಏನಾದರೂ ಸಾಧನೆ ಮಾಡಬೇಕಾದ್ರೆ ಸಂಘಕ್ಕೆ ಬಂದುಬಿಟ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಹೀಗಾಗಿ ಇವತ್ತು ನವ ಕಲ್ಯಾಣ ಕರ್ನಾಟಕದ ಮತ್ತೆ ಸಂಘದ ಅಡಿಯಲ್ಲಿ ಮತ್ತೆ ಜಿಲ್ಲಾ ಸಂಘದ ಕೆಲವೊಂದಿಷ್ಟು ಪದಾಧಿಕಾರಿಗಳನ್ನು ಇವತ್ತು ಈ ಮೀಟಿಂಗ್ ಆದಮೇಲೆ ಆಯ್ಕೆ ಮಾಡ್ತೀವಿ.
ಅಲ್ಪಸಂಖ್ಯೆಯಲ್ಲಿ ಇರುವ ಜೈನ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನ ನೀಡುವಂತೆ ಆಗ್ರಹಿಸಿ ಇಂದು ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಅಲ್ಪಸಂಖ್ಯೆಯಲ್ಲಿ ಇರುವ ಜೈನ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನ ಹಾಗೂ ಜಾತಿ ದೌರ್ಜನ್ಯ ಕಾಯ್ದೆಯಡಿ ಜೈನ ಸಮುದಾಯಕ್ಕೆ ಸಂರಕ್ಷಣೆ ನೀಡಬೇಕು ಎಂಬ ಪ್ರಮುಖ ಬೇಡಿಕೆಗಳಿಗೆ ಆಗ್ರಹಿಸಿ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಇಂದು ಪ್ರತಿಭಟನಾ ಪ್ರದರ್ಶನ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಬೇಡಿಕೆಯ ಮನವಿ ಪತ್ರವನ್ನು ಸಮಾಜದ ಮುಖಂಡರಾದ ಮಹೇಶ್ ಕಾಸರ್ ಜೈನ್ ಅವರು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಜೈನ ಸಮಾಜದ ಬಾಂಧವರು ಭಾಗವಹಿಸಿದ್ದರು. ನಮಸ್ಕಾರ. ಇವತ್ತು ನಮ್ಮ ಪ್ರೊಟೆಸ್ಟ್ದು ಎರಡು ಮುಖ್ಯ ಬೇಡಿಕೆಗಳಿವೆ. ಮೊದಲನೇ ಬೇಡಿಕೆ ಜೈನರಿಗೆ ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ಸಂರಕ್ಷಣೆ ಬೇಕು. ಎರಡನೇ ಬೇಡಿಕೆ ನಮ್ಮದು ಜೈನರಿಗೆ ರಾಜಕೀಯ ಮೀಸಲಾತಿ ಸಿಗಬೇಕು. ಮೊದಲನೇ ಬೇಡಿಕೆಯಲ್ಲಿ ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ಈಗ ನೋಡಿ ಜೈನರು ಅಲ್ಪಸಂಖ್ಯಾತರಿದ್ದಾರೆ, ಅವ್ರಿಗೆ ಸರ್ಕಾರದಿಂದ ಬೇಕಾದಂಥ ಸಂರಕ್ಷಣೆ ಸಿಗ್ತಾ ಇಲ್ಲ. ನಮ್ಮದು ಸಾವಿರಾರು ವರ್ಷದ ಬಸತಿಗಳಿಗೆ ಸಂರಕ್ಷಣೆ ಆಗ್ತಾ ಇಲ್ಲ, ಎಲ್ಲ ಪ್ರಾಚೀನ ಬಸತಿಗಳಿಗೆ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ. ಎರಡನೇ ಮಾತು, ಜೈನರು ಹಳ್ಳಿಯಲ್ಲಿ ಇರೋದ್ರಿಂದ ಸುಮಾರು ಜೈನರಿಗೆ ತೊಂದರೆ ಆಗ್ತಾ ಇದೆ. ಅವರಿಗೆ ಯಾರು ಹೇಳೋರ್ಲ ಕೇಳೋರ್ಲ ಸರ್ಕಾರದಿಂದ ಏನು ಸಂರಕ್ಷಣೆ ಇಲ್ಲ. ಸರ್ಕಾರ ಕೊಡುವಂಥ ಸರ್ಕಾರ ಕಡೆಯಿಂದ ಏನು ಸಂರಕ್ಷಣೆ ಸಿಗಬೇಕು ಜೈನರಿಗೆ, ಅದು ಕೂಡ ಪ್ರಾಪರಾಗಿ ಸಿಗ್ತಾ ಇಲ್ಲ. ಇನ್ನೊಂದು ಕಡೆ ಜೈನರದು ಮೇಲೆ ಯಾವುದೇ ಅನ್ಯಾಯ ಆಯ್ತಂದರೆ ಅಸೆಂಬ್ಲಿ ಇರಲಿ ಪಾರ್ಲಿಮೆಂಟ್ ಇರಲಿ ಯಾರೇ ಜೈನ ಪ್ರತಿನಿಧಿಗಳು ಇರಲಾರ್ದ ಕಾರಣ ಜೈನರ ಸಮಸ್ಯೆಗಳಿಗೆ ಅಲ್ಲಿ ಡಿಸ್ಕಷನ್ ಆಗ್ತಾ ಇಲ್ಲ. ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಯಲ್ಲಿ ಜೈನರ ಬೇರೆ ಬೇರೆ ಸಮಸ್ಯೆಗಳನ್ನು ಯಾರು ಡಿಸ್ಕಷನ್ ಮಾಡ್ತಾ ಇಲ್ಲ ಅಸೆಂಬ್ಲಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ. ಅದರ ಸಲುವಾಗಿ ಜೈನರಿಗೆ ರಾಜಕೀಯ ಮೀಸಲಾತಿ ಸಿಕ್ಕರೆ, ಜೈನರಿಗೆ ಅಟ್ರಾಸಿಟಿ ಕಾಯ್ದೆಯಲ್ಲಿ ಸಂರಕ್ಷಣೆ ಸಿಕ್ಕರೆ, ಜೈನ ಸಮಾಜದ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಸಲುವಾಗಿ ಬಹಳಷ್ಟು ಹೆಲ್ಪ್ ಆಗುತ್ತೆ. ಇವೆರಡು ಬೇಡಿಕೆ ಇಟ್ಕೊಂಡು ನಾವು ಜೈನ ಸಮಾಜ ಕಡೆಯಿಂದ ಇವತ್ತು ಆಂದೋಲನ ಮಾಡ್ತಾ ಇದ್ದೀವಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. 2022-23 ಸಾಲಿನ ರಾಜ್ಯ ಬಜೆಟ್ನಲ್ಲಿ ಹಡಪದ ಕ್ಷೌರಿಕ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ ವತಿಯಿಂದ ಇಂದು ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. 2022-23 ಸಾಲಿನ ರಾಜ್ಯ ಬಜೆಟ್ನಲ್ಲಿ ಹಡಪದ ಕ್ಷೌರಿಕ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪಿಸುವುದು ಮತ್ತು ಹಡಪದ ಕ್ಷೌರಿಕ ಸಮಾಜದ ನಾನಾ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಇಂದು ಅಖಿಲ ಕರ್ನಾಟಕ ಹಡಪದ ಅಪ್ಪಣ ಸಮಾಜ ಸೇವಾ ಸಂಘ ಕಲಬುರಗಿ ತಾಲೂಕಿನ ವತಿಯಿಂದ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಬಿ ತೊನಸನಹಳ್ಳಿ, ಕಾರ್ಯಾಧ್ಯಕ್ಷರಾದ ರಮೇಶ್ ಎಸ್ ಕವಲ್ಗ, ಪ್ರಧಾನ ಕಾರ್ಯದರ್ಶಿ ವಿನೋದ್ ಎಂ ಅಂಬಲಗ, ಮಲ್ಲಣ್ಣ ಫರ್ತಾಬಾದ್, ಬಸವರಾಜ್ ಸೂಗೂರ್, ರಮೇಶ್ ಹಡಪದ್ ನೀಲೂರ್, ಸುನಿಲ್ ಕುಮಾರ್ ಭಾಗಹಿಪ್ಪರ್ಗ, ಮಲ್ಲಿಕಾರ್ಜುನ್ ಬಿ ಸೂಗೂರ್, ಶರಣು ರಾಜಾಪುರ್, ಶಂಕರ್ ಹರವಾಳ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಅಧಿಕಾರಕ್ಕೆ ಬಂದು 24 ಗಂಟೆಗಳಲ್ಲಿ ಹಡಪದ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಮಾಡುತ್ತಂತೆ ತಿಳಿಸಿದ್ದು ಮಾಜಿ ಸಿ ಎಂ ಹಾಗೂ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬಿ ಎಸ್ ಯಡಿಯೂರಪ್ಪನವರು ಕಲಬುರಗಿ ಜಿಲ್ಲೆಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ಹಡಪದ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಮಾಡ್ತೇನೆ, ಹಡಪದ ಸಮಾಜವನ್ನು ಎಷ್ಟಿಗೆ ಸೇರಿಸ್ತೇನೆ, ಹಡಪದ ಸಮಾಜದ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಜಾರಿಗೆ ತಂದು ಇಸಿದ್ದು ಪ್ರವರ್ಗ ಒಂದಕ್ಕೆ ಶಿಫಾರಸು ಮಾಡ್ತೇನೆ ಹೇಳಿದರು. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಹಡಪದ ಸಮಾಜಕ್ಕೆ ಕೊಟ್ಟಿರುವಂಥ ಆಶ್ವಾಸನೆ ಭರವಸೆ ಮಾತು ಹುಸಿಯಾಗಿ ಉಳಿದಿದೆ. ಈಗಲಾದರೂ ಕಾಲ ಮಿಂಚಿಲ್ಲ. ಅವರ ಆಪ್ತರೇ ಇದ್ದಾರೆ ಸಿ ಎಂ, ಹಾಲಿ ಸಿ ಎಂ ಬಸವರಾಜ ಬೊಮ್ಮಾಯಿ, ಅವರು ಸಹ ಆದಷ್ಟು ಬೇಗ ನಮ್ಮ ಹಡಪದ ಸಮಾಜ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಮಾಡಲೇಬೇಕು. ಈರಣ್ಣ ಸಿ ಹಡಪ ಸಣ್ಣೂರು ಅವರಿಗೆ ನಾಮಿನೇಟ್ ಮಾಡಬೇಕು, ಯಾವುದಾದರೂ ನಿಗಮ ಮಂಡಳಿ ಸ್ಥಾನಮಾನ ಕೊಟ್ಟು ಇಸಿ ನಾಮಿನೇಟ್ ಮಾಡಬೇಕು. ಹಾಗೆ ಹಡಪದ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕು, ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ಇಸಿ ನಾವು ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ, ಡಿ ಸಿ ಅವರ ಮುಖಾಂತರ ನಾವು ಈಗ ಸಿ ಎಂ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಹಿಂದೆ ಹೋಗಿರುವಂಥ ಏನು ಬಿ ಎಸ್ ಯಡಿಯೂರಪ್ಪನವರು ಸಾಹೇಬರು ಮತ್ತು ಈಗಿರುವಂಥ ಬಸವರಾಜ ಬೊಮ್ಮಾಯಿಯವರು ಹಡಪ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ, ಮುಂಚೂಣಿ ನಾಯಕರಿಗೆ ಒಂದು ನಿಗಮ ಮಂಡಳಿಗೆ ಅಧ್ಯಕ್ಷ ಸ್ಥಾನ ಮತ್ತು ಮೂಲಪೀಠ ತಂಗಡಿಗೆ ಅಭಿವೃದ್ಧಿಗಾಗಿ 2 ಕೋಟಿ ರೂಪಾಯಿ ಅನುದಾನ ಮತ್ತು ಹಡಪ ಸಮಾಜವನ್ನು ಪ್ರವರ್ಗ ಒಂದಕ್ಕೆ ಸೇರಿಸ್ತೀನಿ ಅಂತಕ್ಕಂಥ ಘಂಟಾಘೋಷ ಭರವಸೆಯನ್ನು ಹಿಂದೆ 2017ರಲ್ಲಿ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಯಡಿಯೂರಪ್ಪನವರು ಕೂಡ ಕೊಟ್ಟಿದ್ದರು. ಬೈ ಎಲೆಕ್ಷನ್ನಲ್ಲಿ ಬಸವ ಕಲ್ಯಾಣದಲ್ಲಿ ಬಸವರಾಜ ಬೊಮ್ಮಾಯಿಯವರು ಕೂಡ ನಮಗೆ ಆಶ್ವಾಸನೆಯನ್ನು ಕೊಟ್ಟರು. ಕೊಟ್ಟ ಆಶ್ವಾಸನೆಯಂತೆ ನೀವು ನಮ್ಮ ಹಡಪ ಸಮಾಜದ 4 ಪ್ರಮುಖ ಏನು ಬೇಡಿಕೆಗಳವ ಈಡೇರಿಸ್ರಿ, ರಾಜ್ಯ ಹಡಪ ಸಮಾಜ 2020 ಏನು ರಾಜ್ಯ ಬಜೆಟ್ನಲ್ಲಿ ಈ ಬಜೆಟ್ನಲ್ಲಿ ಈಡೇರಿಸಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ 18-20 ಲಕ್ಷದ ಮತದಾರರಿದ್ದೀವಿ, ಆ ಮತಗಳನ್ನು ಮುಂದೆ ಬರ್ತಕ್ಕಂಥ ಟಿ ಪಿ ಮತ್ತು ಜಡ್ ಪಿ ಎಮ್ ಎಲ್ ಎ ಎಲೆಕ್ಷನ್ಗಳಲ್ಲಿ ಕಳ್ಕೋಬೇಡ್ರಿ ಅಂತಕ್ಕಂಥ ಸಂದೇಶ ಮತ್ತು ಎಚ್ಚರಿಕೆಯನ್ನು ಮತ್ತು ಈ ಮನವಿ ಅಂತಂದು ಕೂಡ ಅನ್ಕೋರಿ. ಯಾಕಂದರೆ ಸಾವಿರಾರು ಸಲ ನಿಮಗೆ ಮನವಿಯನ್ನು ಕೊಟ್ಟಿದ್ದೀವಿ, ಎಲ್ಲ ಕಡೆಯಿಂದ ಸಾವಿರಾರು ಸಲ ಮನವಿ ಕೊಟ್ಟಿದ್ದೀವಿ. ಈ ಪ್ರಮುಖ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕಂತೇಳ್ಬಿಟ್ಟು ನಾ ಈ ಪ್ರತಿಭಟನೆ ಮೂಲಕ ಮತ್ತು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹಿಸುತ್ತಿದ್ದೇನೆ. ಕಲಬುರಗಿ ನಗರದ ನೂತನ ವಿದ್ಯಾಲಯ ಮೈದಾನದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸುವ ಕುರಿತು ಕಲಬುರಗಿ ಕ್ರಿಕೆಟ್ ಅಸೋಸಿಯೇಷನ್ನ ಡಾಕ್ಟರ್ ರಾಜು ಕುಳಗೇರಿ ಅವರು ಮಾಹಿತಿ ನೀಡಿದ್ದಾರೆ.
ದಿನಾಂಕ 15 ಫೆಬ್ರವರಿ 2022 ಮಂಗಳವಾರದಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಜಗತ್ವೃತ್ತದ ಹತ್ತಿರವಿರುವ ಜಿಲ್ಲಾ ಪಂಚಾಯತಿ ಕಚೇರಿಯ ಆವರಣದಲ್ಲಿನ ಕಲಬುರಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ಕಲಬುರಗಿ ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಎನ್ವಿ ಕ್ರಿಕೆಟ್ ಕ್ಲಬ್ ಸಹಯೋಗದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸುತ್ತಿರುವ ಕುರಿತು ಡಾಕ್ಟರ್ ರಾಜು ಕುಳಗೇರಿಯವರು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಮಾಹಿತಿ ನೀಡಿದರು. ಜಾರಿ ಆಗ್ತಾ ಬಂದಿತ್ತು, ಮೊನ್ನೆ ಒಂದು ಕೋವಿಡ್ಗೋಸ್ಕರ ಮುಗಿತು. ಅದಕ್ಕೋಸ್ಕರ ಈಗ ನಾಡಿದ 17th ದಿವಂಗತ ಚಂದ್ರಶೇಖರ್ ಪಾಟೀಲ್ ಅವರ ಸ್ಮರಣಾರ್ಥವಾಗಿ ಮೆಮೋರಿಯಲ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿದೆ. 17th ವರ್ಷ ಇರುತ್ತದೆ, 20th ಫೈನಲ್ ಮ್ಯಾಚ್. ಈ ಟೂರ್ನಮೆಂಟಲ್ಲಿ ವಿಶೇಷವಾಗಿರುವಂಥದ್ದು ಇದು ಅಫಿಲಿಯೇಟೆಡ್ ಕ್ಲಬ್ಸ್ ಭಾಗವಹಿಸ್ತಾ ಇದ್ದಾರೆ ಮತ್ತು ರಾಜ್ಯ ಮಟ್ಟದ ನಮ್ಮ ಈ ಭಾಗದಲ್ಲಿ ಇಲ್ಲ. ಮೊನ್ನೆ ನಮ್ಮದು ಬರ್ಡೇ ನಮ್ಮ ಫಾದರ್ದು ಏನೇ ಒಂದು ಮಾಡೋಣ ಟೂರ್ನಮೆಂಟ್ ಮಾಡ್ತೀವಿ ಮಾಡ್ರಿ ಅಂತ ಅದಕ್ಕೆ ಒಂದು ಅಕೇಜನ್ ಆಗ್ತದೆ, ಒಂದು ಅವಕಾಶ ಆಗ್ತದೆ ಅಂತೇಳಿ 17th ರಿವ್ ಕಪ್ ಅಂತೇಳಿ ಚಂದ್ರಶೇಖರ್ ಪಾಟೀಲ್ ಮೆಮೋರಿಯಲ್ ಕ್ರಿಕೆಟ್ ಟೂರ್ನಮೆಂಟ್. ಇದರಲ್ಲಿ ಸುಮಾರು 8 ಟೀಮ್ ಭಾಗವಹಿಸ್ತಾ ಇದ್ದಾರೆ. ಈ 8 ಟೀಮ್ ಎಲ್ಲ ಸ್ಟೇಟ್ ಟೀಮ್ಸ್. ಇದರಲ್ಲಿ ವಿಶೇಷವಾಗಿ ಅಂತಂದ್ರೆ ನಮ್ಮ ಭಾಗದಲ್ಲಿ ಆಡ್ತಕ್ಕಂಥ ಕ್ರೀಡಾಪಟುಗಳು ರಾಜಮಟ್ಟಕ್ಕೆ ಆಡ್ತಾರೆ. ಎಷ್ಟು ಭಾಗವಹಿಸ್ತೀವಿ? 8 ಟೀಮ್. ಅದೆಲ್ಲ ಒಂದು ರಿವರ್ ಲೆವೆಲ್ ಅಂತ ಮಾಡಿದ್ವಿ ನಾವು. ರಿವರ್ ಲೆವೆಲ್ ಬಾಕಿ ಎಲ್ಲ ಕ್ಲಬ್ಸ್ ಇದೆ ಸರ್, ಕ್ಲಬ್ಸ್ ಇದೆ, ಯು ಡಿಗ್ರಿ ಇದೆ. 8 ಟೀಮ್ ಭಾಗವಹಿಸ್ತೀವಿ ಅಂತ. 17th ಇನಾಗ್ರೇಷನ್ ಮ್ಯಾಚ್ ಇದೆ. ಇದು ಪ್ಯೂರ್ಲಿ T20 ಮ್ಯಾಚ್. 9 ಮತ್ತು 20th ಫೈನಲ್ ಮ್ಯಾಚ್ ಅದ. ಇದರಲ್ಲಿ ಈಗ ನಮ್ಮ ಭಾಗದಲ್ಲಿ ಬೆಳೀತಕ್ಕಂಥ ಈಗ ಮೊನ್ನೆ ನೀವು IPL ಪಾಪ ಅವ್ರು ಇದು ಆಗಲಿಲ್ಲ, ಅವ್ರಿಗೆ ಸೇಲ್ ಆಗಲಿಲ್ಲ. ನಮ್ಮ ಮನೋಜ್ ಪಾಂಡೆಗೆ ಅಂತಿದ್ದ ರೈಚೂರು ಗಮ ಮತ್ತು ವಿದ್ಯಾಧರ್ ಪಾಟೀಲ್ ವಿದ್ಯಾಧರ್ ಪಾಟೀಲ್ ಇದಕ್ಕೆ ಆಡಿಗತ್ತೆ ರಜ್ಜಿ ಆಡಿಗತ್ತೆ. ಸೊ ಅವನು ನಾನು ಕೇಳಿದ್ದೆ, ಬಟ್ ಅವ ಆ ಟೈಮಿಂಗ್ ಸೆಟ್ ಆಯಿತು ಅಂದ್ರೆ ಬರ್ತಾನೆ ಅವನು. ಅವ್ರು ಆಡ್ತಾರೆ ನಮ್ಮಲ್ಲಿ ಶಶಿ ಕಾಂಬ್ಳೆ ಅಂತಿದ್ದಾನೆ ಈಗ U19 ಸ್ಟೇಟ್ ಪ್ಲೇಯರು, ಮತ್ತು ಪುರಾಣಿಕ ಅಂತಿದ್ದಾನೆ, ಇನ್ನೊಬ್ಬರು ವಿವೇಕ್ ನಾಯಕ್ ಅಂತ ಶಬದ ಅಂತಾನೆ. ಅಂದ್ರೆ ಏಜ್ U16 ಗ್ರೂಪಲ್ಲಿ ಇರ್ತಕ್ಕಂಥ ರಾಜಮಟ್ಟದ ಆಟಗಾರರು, 19 ಏಜ್ ಗ್ರೂಪ್ ತಕ್ಕಂಥ ಆಟಗಾರರು ಅಂಥವ್ರೆಲ್ಲ ಭಾಗವಹಿಸ್ತಾರೆ ಈ ಟೂರ್ನಮೆಂಟಲ್ಲಿ. ವಿಶೇಷವಾಗಿ 16 ಮತ್ತು 19 ಒಳಗಿಲ್ಲ, ಅದ್ರಲ್ಲಿ ಕಡಿಮೆ ಇರುತ್ತೆ ಸರ್. U16 U19 U23 ಆ ಏಜ್ ಗ್ರೂಪಲ್ಲಿ ಆಡ್ತಕ್ಕಂಥ ರಾಜಮಟ್ಟದ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದು ಒಂದು ರಿವರ್ ಕಪ್ ಅಂತೇಳಿ ಒಂದು ನಾವೇ ಸ್ವಂತ ನಮ್ಮ ಇದರಿಂದ ನಾವು ಯಾರ ಹತ್ರನೂ ಇದಕ್ಕೆ ಸ್ಪಾನ್ಸರ್ಶಿಪ್ನೆಲ್ಲ ಒಂದು ರಿವರ್ ಕಪ್ ಅಂತ ಇಟ್ಟಿದ್ದೀವಿ. ಅದ್ರಲ್ಲಿ ಬೆಟ್ಸ್ ಬ್ಯಾಟ್ಸ್ಮನ್, ಬೆಟ್ಸ್ ಬೌಲರು, ಎಸ್ ಕೀಪರ್, ಆಲ್ ರೌಂಡರ್ ಎಲ್ಲ ಅದರಲ್ಲಿ ಇಟ್ಟಿದ್ದೀವಿ. ಇದು ನಾವೇ ನಮ್ಮ ಕ್ಲಬ್ ಏನು ಆಡ್ತಾ ಇಲ್ಲ, ಅಫಿಲೇಟೆಡ್ ಕ್ಲಬ್ ಸರ್. ಅಫಿಲೇಟೆಡ್ ಕ್ಲಬ್ ಹೊತ್ತಿಂದ ನಾವು ದುಡ್ಡು ಹಾಕೊಂಡು ನಾವೇ ಮಾಡ್ತಾ ಇದ್ದೀವಿ. ಒಂದು ಏನು ಹೆಸರು ಇರ್ತದೆ ಅಂತ ಅವರು ಸ್ಮರಣಾತ್ಮಕ ಗ್ಯಾಪ್ ಇಡಬಾರ್ದು ಅನ್ನೋದು ಅವರು ಕ್ರಿಕೆಟ್ ಪ್ರೇಮಿ ಈಗ ಕ್ರೀಡಾ ಸಂಕೀರ್ಣ ಕೂಡ ಪಾಪ ಅವರು ಆಸಕ್ತಿ ವಹಿಸ್ತೀಗತ್ತ. ಈಗ ಇವತ್ತು 50 ಎಕರ್ ಆಲ್ರೆಡಿ ಬಂದು ಸಿಂಡಿಕೇಟಿಕಲ್ ಸೆಕ್ಷನ್ ಆಗಿ 50 ಎಕರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಬಂದು ಕ್ರೀಡಾ ಅವರು ಕ್ರೀಡಾಪಟ್ಟು ಒಂದು ಕ್ರೀಡಾಸಕ್ತಿ ಇದ್ದಾರೆ ಅವ್ರು ಸುಮ್ಮನೆ ಅವ್ರು ತಂದೆ ಸಮಯ ಮಾಡಬಾರ್ದು ಅಂತ ಹೇಳಿ ಬಂದು January 26th ಬರ್ಡೇ ಇತ್ತು. ಅವತ್ತು ನಮ್ಮ ಕೋವಿಡ್ ಮಾಡೋದಾಗಿಲ್ಲ, ನಮ್ಗೆ 17 ಮಾಡಿದ್ವಿ. ಒಂದು ರಾಜ್ಯಮಟ್ಟದ ಒಂದು ಟೂರ್ನಮೆಂಟ್ ನಾವು ಅಂತಾರಾಜ್ಯ ಮಾಡೋದು ಮಾಡಿದ್ವಿ. ಸೊಲಾಪುರಲ್ಲಿ ಕೂಡ ಒಂದು ಕೆಲವು ಟೀಮ್ ಮಾತಾಡಿದ್ವಿ ನಾವು ಹೈದರಾಬಾದ್ ಅದ್ರಲ್ಲಿ. ಬಿಕಾಸ್ ಆಫ್ ದಿಸ್ ಕೋವಿಡ್ ಸುಮ್ಮನೆ ಕ್ವಾರಂಟೈನ್ ಅದು ಇದು ಯಾಕೆ ಬೇಕಿದೆ ಅಂತ ನಾವು ಇದೇ ಜಿಲ್ಲಾ ಒಂದು ಮಟ್ಟದಲ್ಲಿ ಇಲ್ಲರಿ ಜಿಲ್ಲಾ ಮಟ್ಟದಲ್ಲಿ ಗುಲ್ಬರ್ಗ. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಸುದ್ದಿ ಸಮಯದ ಲೇಟೆಸ್ಟ್ ಅಪ್ಡೇಟ್ಗಾಗಿ ಸುದ್ದಿ ಸಮಯ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಸುದ್ದಿ ಸಮಯ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ. ಇದು SS ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ತಾಹೇರ್ ಮೊಹಿಯುದ್ದೀನ್ ಬಿಲ್ಡಿಂಗ್, ಜಯನಗರ ಬಸ್ ಸ್ಟಾಪ್ ಎದುರುಗಡೆ, ಸ್ವಸ್ತಿಕ್ ನಗರ, ಸೇಡಂ ರಸ್ತೆ, ಕಲಬುರಗಿ.